ದೇಶದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಭಾರಿ ಏರಿಕೆಯಾಗಿರುವುದನ್ನು ಖಂಡಿಸಿ ಆಮ್ ಆದ್ಮಿ ಪಾರ್ಟಿಯ ಸದಸ್ಯರು ಕೇಂದ್ರ ಸರ್ಕಾರದ ವಿರುದ್ಧ ಇಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಲೆ ಏರಿಕೆ ಖಂಡಿಸಿ ಎಎಪಿ ಕಾರ್ಯಕರ್ತರು ರಾಜ್ಯದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ಪೆಟ್ರೋಲ್ ಬಂಕ್ಗಳ ಎದುರು ಮಂಗಳವಾರ ಪ್ರತಿಭಟನೆ ನಡೆಸಿದರು. ಕೊರೋನಾ ಲಾಕ್ಡೌನ್ನಿಂದಾಗಿ ಜನರು ಈಗಾಗಲೇ ಆರ್ಥಿಕವಾಗಿ ಅತ್ಯಂತ ಸಂಕಷ್ಟದಲ್ಲಿ ಕಂಗೆಟ್ಟು ಹೋಗಿದ್ದು ಅದರ ಮೇಲೆ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಸಿಕ್ಕಾಪಟ್ಟೆ ಏರಿಸಿರುವುದು ನೊಂದ ಜನರಿಗೆ ಗಾಯದ ಮೇಲೆ ಬರೆಯಳದಂತಾಗಿದೆ ಎಂದು ಪ್ರತಿಭಟನಾಕಾರರು ಕೇಂದ್ರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಕಾರಣದಿಂದಾಗಿ ಇತರೆ ಎಲ್ಲಾ ನಿತ್ಯೋಪಯೋಗಿ ಅಗತ್ಯ ವಸ್ತುಗಳ ಬೆಲೆಯೂ ಗಗನಕ್ಕೇರಿದೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಕೂಡಲೇ ಬೆಲೆ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಬೆಂಗಳೂರು ನಗರದ ಚಿಕ್ಕಪೇಟೆ ಎಎಪಿ ಬ್ಲಾಕ್ ಅಧ್ಯಕ್ಷ ಗೋಪಿನಾಥ್, ಮಲ್ಲೇಶ್ವರಂನ ದತ್ತಾತ್ರೇಯ ವಾರ್ಡ್ ಉಪಾಧ್ಯಕ್ಷೆ ಉಷಾ ಮೋಹನ್ ಸೇರಿದಂತೆ ಇತರ ಎಲ್ಲಾ ಮುಖಂಡರು ಭಾಗವಹಿಸಿದರು. ವರದಿಗಾರರು ಕ್ಯಾತನಹಳ್ಳಿ ಚಂದ್ರಶೇಖರ್, ನನ್ನ ಕಿರಣ್, ಸಂಪೂರ್ಣ ವಾಣಿ ನ್ಯೂಸ್, ಬೆಂಗಳೂರು. ಗಾಂಧಿನಗರ ಅಸೆಂಬ್ಲಿಯ ಉಪಾಧ್ಯಕ್ಷ ಹಾಗೂ ಚಿಕ್ಕಪೇಟೆ, ಏನು ನಾವು ಇವತ್ತು ಏನು ಹೋರಾಟ ಹಾಕೊಂಡಿದ್ದೀವಿ ಅಂತಂದ್ರೆ, ಪೆಟ್ರೋಲ್ ಬೆಲೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, 100ರ ಗಡಿ ದಾಟಿದೆ ಪೆಟ್ರೋಲ್ ಬೆಲೆ. ಇಂಥ ಒಂದು ಸಾಂಕ್ರಾಮಿಕ ರೋಗ ಕರೋನಾ ಹರಡಿರುವಂಥ ಸಂದರ್ಭದಲ್ಲಿ ದಿನನಿತ್ಯದ ಖರ್ಚಿಗೆ ತೊಂದರೆ ಕಷ್ಟ ಅನುಭವಿಸ್ತಾ ಇರೋಂಥ ಜನಗಳ ಮಧ್ಯೆ ಈ ರೀತಿ ಪೆಟ್ರೋಲಿಂದ ಭಾಳ ಸುಲಿಗೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅಚ್ಚೆ ದಿನ ಬರುತ್ತೆ ಅಂತ ನಾವು ಕಾದು ಭಾಳ ಸುಸ್ತಾಗಿದೆ. ಇನ್ನು ಯಾವಾಗ ಅಚ್ಚೆ ದಿನ ಬರುತ್ತೆ? ಇದೇನು ಅಚ್ಚೆ ದಿನ? ಪೆಟ್ರೋಲ್ ಬೆಲೆ 100 ರೂಪಾಯಿ ಗಡಿ ದಾಟಿದೆ. ಈ ರೀತಿ ಆದರೆ ಜನಸಾಮಾನ್ಯರು ಹೇಗೆ ಬದುಕ್ತಾರೆ? ಅವ್ರು ಹೇಗೆ ಜೀವನ ಮಾಡ್ತಾರೆ? ಇದರ ಮಧ್ಯೆ ಈ ಸ್ಕೂಲು ಕಾನ್ವೆಂಟ್ ಅವರು ಪೇರೆಂಟ್ಸ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಏನು ಡೊನೇಷನ್ ಕಟ್ಟಬೇಕು, ಫೀಸ್ ಕಟ್ಟಬೇಕು ಅಂತೇಳಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಈಗ ಕೆಲವು ಸ್ಕೂಲ್ನವರು ಫೈನಾನ್ಸ್ ಅವರೇ ಕೊಡಿಸ್ತಾರೆ, ಫೈನಾನ್ಸ್ ಪರ್ಸ್ನಲ್ ಲೋನು ಅದು ಇದು ಅಂತೇಳಿ ಅವರ ಜುಟ್ಟು ಜನವಾರ ಎಲ್ಲ ತೊಗೊಂಡು ಚೆಕ್ಕು ಪ್ರೋ ನೋಟ್ ಎಲ್ಲ ತೊಗೊಂಡು ಲೋನ್ ಕೊಡಿಸಿ ಫೀಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಯಾವುದೇ ರೀತಿ ಸರ್ಕಾರಿ ಅಧಿಕಾರಿಗಳಾಗಲಿ ಅಥವಾ ಮಿನಿಸ್ಟರ್ಗಳಾಗಲಿ ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಏನೇ ಕೇಳಿದ್ರು ಜವಾಬ್ದಾರಿ ವಹಿಸ್ಕೊಳ್ಳದೆ ಜವಾಬ್ದಾರಿಯಿಂದ ನುಂಚ್ಕೊಳ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕೇಂದ್ರ ಸರ್ಕಾರದವರಾಗಲಿ ಅಥವಾ ರಾಜ್ಯ ಸರ್ಕಾರದವರಾಗಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಪೆಟ್ರೋಲ್ ಬೆಲೆ ಕಡಿಮೆ ಆಗೋ ರೀತಿಯಲ್ಲಿ ಮಾಡಬೇಕು. ಮತ್ತು ಈ ಶಾಲೆಗಳ ಶುಲ್ಕವನ್ನು ನಿಗದಿಪಡಿಸ್ಬೇಕು, ಅದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಪೇರೆಂಟ್ಸ್ಗೆ ಒಳ್ಳೇದಾಗೋ ರೀತಿಯಲ್ಲಿ ನಡ್ಕೊಳ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಎಲ್ಲ ಕಾರ್ಯಕರ್ತರು ಇಲ್ಲೇ ಇದ್ದಾರೆ, ನಮ್ಮ ಗಾಂಧಿನಗರ ಕ್ಷೇತ್ರದಿಂದ ಎಲ್ಲ
ಎಲ್ಲ ವಾರ್ಡ್ ಪ್ರೆಸಿಡೆಂಟ್ಗಳು ಮತ್ತು ನಮ್ಮ ಕ್ರೀಡಾಕೂಟದ ಅಧ್ಯಕ್ಷರು ಎಲ್ಲರೂ ಇಲ್ಲೇ ಇದ್ದೀವಿ. ಸೊ ನಾವಿವತ್ತು ಈ ಒಂದು ಪೆಟ್ರೋಲ್ ಬೆಲೆ ಏರಿಕೆ ಖಂಡಿಸಿ ನಮ್ಮ ಆಮ್ ಆದ್ಮಿ ಪಕ್ಷದಿಂದ ಪ್ರತಿಭಟನೆ ಅನ್ನೋದನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಸೈಲೆಂಟ್ ಪ್ರೊಟೆಸ್ಟ್ ಇದನ್ನು ಅಭಿಯಾನ ರೂಪದಲ್ಲಿ ನಾವು ಹೊಸದಾಗಿ ಒಂದು ಶುರು ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಪೃಥ್ವಿ ರೆಡ್ಡಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮೋಹನ್ ದಾಸ್ತಿ ಅವರ ಒಂದು ನೇತೃತ್ವದಲ್ಲಿ ನಾವು ಶುರು ಮಾಡಿದ್ದೀವಿ ಈ ಒಂದು ಅಭಿಯಾನನ. ಎಲ್ಲರೂ ಈಗಾಗಲೇ ನೋಡ್ತಾ ಇದ್ದೀವಿ 100 ರೂಪಾಯಿ ಗಡಿ ದಾಟಿದೆ ನಮ್ಮ ಬೆಂಗಳೂರಲ್ಲಿ ಪೆಟ್ರೋಲು. ಹೀಗೆ ದಿನ ದಿನ ಹೆಚ್ಚಾಗ್ತಾನೆ ಇದೆ ಪೆಟ್ರೋಲು. ಅದಲ್ಲದೆ ದಿನ ಬಳಕೆ ಮಾಡುವಂತಹ ದಿನಸಿ ಪದಾರ್ಥಗಳು ಹೆಚ್ಚಾಗ್ತಾ ಇದ್ದಾವೆ. ಅದಲ್ಲದೆ ಸಾಕಷ್ಟು ಸಮಸ್ಯೆಗಳು, ಸ್ಕೂಲ್ ಫೀಸ್ ಆಗಿರಬಹುದು, ಅದಾದ ನಂತರ ಆರೋಗ್ಯ ವ್ಯವಸ್ಥೆ ಇಲ್ಲ, ಸರಿಯಾಗಿಲ್ಲ. ಈ ರೀತಿ ನಮ್ಮ ಸರ್ಕಾರ ಬರೀ ಒಂದು ಎಡವಟ್ಟು ಮಾಡಿಕೊಂಡೇ ನಮಗೆ ಬರುವಂತಹ ಸವಲತ್ತುಗಳಲ್ಲಿ ಒಂದು ಕುಕ್ಕನ್ನು ತರಿಸ್ತಿದ್ದಾರೆ ಹೊತ್ತು ಯಾವುದೇ ರೀತಿ ಇವರು ಸರ್ಕಾರಕ್ಕೆ ಬಂದ ಮೇಲೆ ನಮ್ಗೆ ಒಳ್ಳೇದು ಮಾಡಿಲ್ಲ. ಸ್ಟೇಟ್ ಟ್ಯಾಕ್ಸ್ ಆಗಲಿ ಸೆಂಟ್ರಲ್ ಟ್ಯಾಕ್ಸ್ ಇವರೇನು ತಗೊಳ್ತಿದ್ದಾರೆ ಈ ಟ್ಯಾಕ್ಸ್ ಅನ್ನ. ಯಾಕೆ ಸ್ವಾಮಿ ನೀವು 35 ರೂಪಾಯಿ ಸೆಂಟ್ರಲ್ ಟ್ಯಾಕ್ಸ್ ತಗೋಬೇಕು, 33 ರೂಪಾಯಿ ಸ್ಟೇಟ್ ಟ್ಯಾಕ್ಸು, ಅದಲ್ಲದೆ ರೀಟೇಲ್ ಪ್ರೈಸ್ 4 ರೂಪಾಯಿ ಒಟ್ಟು ಸೇರಿಸಿದಾಗ ಇವತ್ತು 100 ರೂಪಾಯಿ 85 ಪೈಸೆ ಇದೆ ಪೆಟ್ರೋಲ್ ಬೆಂಗಳೂರಲ್ಲಿ. ಮುಂಬೈ ಆ ಕಡೆ ಎಲ್ಲ 108 ರೂಪಾಯಿ ಒಂದು ಹೋಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಸ್ಟೇಟ್ ಟ್ಯಾಕ್ಸ್ ಸೆಂಟ್ರಲ್ ಟ್ಯಾಕ್ಸ್ ಯಾಕೆ ತಗೊಳ್ತೀರಾ? GST ಕೆಳಗೆ ತಗೊಂಡು ಬನ್ನಿ, ಹೈಯೆಸ್ಟ್ GST 25% ಯಾಕೆ ತಗೊಳ್ತಾ ಇಲ್ಲ ನೀವು? GST ಕೆಳಗೆ ಯಾಕೆ ತರ್ತಿಲ್ಲ? ನಮ್ಮ ಇಡೀ ಒಂದು ನಮ್ಮ ಇದು ಇಂಡಿಯಾಗೆ ನಮಗೆ ರೆವಿನ್ಯೂ ಬರೀ ಪೆಟ್ರೋಲಿಂದಲೇ ಬರೋದು, ಹೆಚ್ಚು ಬಳಕೆದಾರರಿದ್ದಾರೆ. ಅದನ್ನು ಒಂದು ಅಸ್ತ್ರವಾಗಿ ನೀವು ಪ್ರಯೋಗ ಮಾಡಿಕೊಂಡು ಇದರಿಂದ ಹಣ ಮಾಡ್ತಿದ್ದೀರಾ, ಭ್ರಷ್ಟಾಚಾರಕ್ಕೆ ಒಳಗೆ ಮಾಡ್ತಾ ಇದ್ದೀರಾ. ನೀವು ಒಂದು ಭ್ರಷ್ಟಾಚಾರದ ಸರ್ಕಾರ ಹೇಗೆ ಮಾಡಿಬಿಟ್ಟಿದ್ದೀರಾ ಅಂದರೆ ನಮ್ಮ ಜನ ಜೀವನನ ತತ್ತರಿಸಿ ನಾವೆಲ್ಲ ಸಾಯೋ ಪರಿಸ್ಥಿತಿಗೆ ತಂದಿರಾ. ಅದಲ್ಲದರ ಹೊಸದಾಗಿ ಈ ಒಂದು ಶಾಲೆಗಳದ್ದು ಶುರು ಆಗಿದೆ. ಇವತ್ತೇ ಕೊನೆಯ ದಿನಾಂಕ ಅಂತ ನಮ್ಮ ಗಾಂಧಿನಗರದಲ್ಲಿರುವ ಸುತ್ತಮುತ್ತ ಸ್ಕೂಲ್ಗಳೆಲ್ಲ ಇವತ್ತೇ ಪೋಷಕರಿಗೆ ನೀವು ದುಡ್ಡು ಕೊಡಬೇಕು, ಮಕ್ಕಳ ಫೀಸ್ ಮಾಡಬೇಕು, ಇಲ್ಲಾಂದ್ರೆ ನಿಮ್ಗೆ ಆನ್ಲೈನ್ ಕ್ಲಾಸಸ್ ಕೊಡಲ್ಲ ಅಂತ ಒಂದು ನಿಷೇಧ ಯಾಕೆ ಮಾಡ್ತಾ ಇದ್ದಾರೆ? ಯಾಕೆ ಮಾಡ್ತಿದ್ದೀರಾ? ನಿಮಗೊಂದು ನಚಿಕೆ ಆಗಲ್ವಾ? ಪ್ರತಿ ಒಂದು ಹಂತದಲ್ಲೂ ನೀವು ನಮಗೆ ಸಮಸ್ಯೆಗಳು ತರ್ತಿದ್ದೀರಾ. ಡಬಲ್ ಇಂಜಿನ್ ಸರ್ಕಾರ ಅಂತೀರಾ, ನಿಮ್ಗೆ ನಾಚಿಕೆ ಆಗಬೇಕು. ಇಲ್ಲೂ ನಿಮ್ಮದೇ ಸರ್ಕಾರ, ಅಲ್ಲೂ ನಿಮ್ಮದೇ ಸರ್ಕಾರ. ನಿಮಗೆ ನೀವು ಸುಧಾರಿಸ್ಕೊಳ್ತಾ ಇದ್ದೀರಾ ಹೊತ್ತು ನಮ್ಮ ಜನಸಾಮಾನ್ಯರಿಗೆ ನೀವು ಯಾವುದೇ ರೀತಿ ಸುಧಾರಣೆ ತರ್ತಿಲ್ಲ. ದಯವಿಟ್ಟು ನಿಮ್ಮಂಥ ಸರ್ಕಾರ ನಮಗೆ ಬೇಡವೇ ಬೇಡ. ನಮ್ಮ ಒಳ್ಳೆ ಒಂದು ಸರ್ಕಾರ, ಜನಪರ ಕಾರ್ಯಕ್ರಮಗಳು ಜನರಿಗೋಸ್ಕರ ಬರುವಂತಹ ನಮ್ಮ ಸರ್ಕಾರಗಳಿಗೆ ನೀವು ಪ್ರೋತ್ಸಾಹ ಮಾಡಿ. ನಮ್ಮ ಡೆಲ್ಲಿಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದೀವಿ ಅಂತ ಒಂದು ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇಕು. ನಮ್ಮ ಆಮ್ ಆದ್ಮಿ ಸರ್ಕಾರ ತಗೊಂಬನ್ನಿ. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಾವು ಕೊಡುವಂಥ ವ್ಯವಸ್ಥೆ ಇಡೀ ಪ್ರಪಂಚದಲ್ಲೇ ಯಾರು ಕೊಟ್ಟಿಲ್ಲ. ಇಂಥ ಪಾರ್ಟಿ ಇರೋದಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ. ನಿಮ್ಮಂಥ ಸರ್ಕಾರ ದಯವಿಟ್ಟು ನಮಗೆ ಸಾಕು, ದಯವಿಟ್ಟು ತೊಲಗಿ. ಧನ್ಯವಾದಗಳು.